ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ತೆ. ಯೂಟ್ಯೂಬ್ ದುನಿಯಾಗೆ ಸ್ವಾಗತ. ಇವತ್ತು ಬಂದಿರೋ ಕಾನ್ಸೆಪ್ಟ್ ಸಿಂಪಲ್. ಏನಂದರೆ ಐಫೋನಲ್ಲಿ ರಿಂಗ್ ಟೋನ್ ಸೆಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಸಿಂಪಲ್. ಎಲ್ಲರೂ ಕೇಳ್ತಾಯಿದ್ರು, ಫ್ರೆಂಡ್ಸು ಎಲ್ಲ, ಯಾವ ರೀತಿ ಐಫೋನಲ್ಲಿ ರಿಂಗ್ ಟೋನ್ ಸೆಟ್ ಮಾಡೋದು ಅಂತ ಕೇಳ್ತಾಯಿದ್ರು. ಯಾಕೆಂದರೆ ಐಫೋನಲ್ಲಿ ಏನು ಕೊಟ್ಟಿರ್ತಾರೋ ಸ್ಟ್ಯಾಂಡರ್ಡ್ ರಿಂಗ್ ಟೋನ್ಸು ಅಷ್ಟು ಬಿಟ್ಟು ನಮಗೆ ಬೇಕಾಗಿರೋಂಥ ಇಷ್ಟಪಡೋಂಥ ಸಾಂಗ್ಸ್ನ ಸೆಟ್ ಮಾಡಲಿಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ತುಂಬ ಸ್ಟೆಪ್ಸ್ ಇದೆ. ಅದನ್ನು ಫಾಲೋ ಮಾಡಿದ್ರೆ ಸೆಲೆಕ್ಟ್ ಮಾಡ್ಬೋದು ಮತ್ತು ನಾವು ಸೆಟ್ ಮಾಡ್ಕೊಬೋದು ರಿಂಗ್ ಟೋನ್ ಏನು ಬೇಕು ಅಂತೇಳಿ. ಬಟ್ ಏನಂದರೆ ಅದಕ್ಕೊಂದು ಸ್ಟೆಪ್ಸ್ ಇದೆ, ಅದನ್ನು ಫಾಲೋ ಮಾಡಬೇಕಷ್ಟೆ. ಆ ಸ್ಟೆಪ್ಸ್ ಏನು ಅಂತೇಳಿ ಹೇಳ್ಕೊಡೋಣ ಅಂತ ಇವತ್ತು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಐಫೋನಲ್ಲಿ ಮೊದಲು ಮೇಯ್ನ್ ಬೇಕಾಗಿರೋದು ಇವಾಗ ಕ್ರೋಮ್ಗೆ ಹೋಗಬೇಕು. ಕ್ರೋಮ್ಗೆ ಹೋಗಿ ಇದರಲ್ಲಿ ನಮಗೆ ಬೇಕಾಗಿರೋಂಥ ಸಾಂಗ್ಸ್ನ ಡೌನ್ಲೋಡ್ ಮಾಡ್ಕೋಬೇಕು. ಇದರಲ್ಲಿ ಮೊದಲು ಡೌನ್ಲೋಡ್ ಮಾಡ್ಕೊಂಡು MP3 ಸಾಂಗ್ಸ್ನ ಇದರಲ್ಲಿ ನೋಡಿ, ಡೌನ್ಲೋಡ್ಸಲ್ಲಿ ನಾನೊಂದು 4-5 ಸಾಂಗ್ಸ್ ಡೌನ್ಲೋಡ್ ಮಾಡಿಟ್ಟಿದ್ದೀನಿ ನಂಗೆ ಬೇಕಾಗಿರೋಂಥ ಸಾಂಗ್ಸು. ಈ ಸಾಂಗ್ಸ್ನ ನಾನು ಈ ಮೊಬೈಲ್ ಐಫೋನಲ್ಲಿ iPhone 13 ಇದರಲ್ಲಿ ಯಾವ ರೀತಿ ರಿಂಗ್ ಟೋನಾಗಿ ಸೆಟ್ ಮಾಡಬೇಕು ಅಂತೇಳಿ ಇವತ್ತು ತೋರಿಸ್ಕೊಡ್ತೀನಿ. ಫಸ್ಟು ಈ ಡೌನ್ಲೋಡ್ ಎಲ್ಲ ಆದಮೇಲೆ ಈ ಫೈಲ್ಸ್ಗೆ ಹೋದರೆ ಫೈಲ್ಸಲ್ಲಿ ನಾವು ಯಾವ ಸಾಂಗ್ಸ್ನ ಡೌನ್ಲೋಡ್ ಮಾಡಿರ್ತೀವಿ ಆ ಸಾಂಗ್ಸು ಇದರಲ್ಲಿ ಬಂದಿರುತ್ತೆ ಫೈಲ್ಸಲ್ಲಿ. ಇದು ರೀಸೆಂಟ್ಸಲ್ಲಿ ಬ್ರೌಸ್ಗೆ ಹೋದರೆ ಡೌನ್ಲೋಡ್ಸಲ್ಲಿ ಯಾವ ಸಾಂಗ್ ಬೇಕೋ ಆ ಸಾಂಗ್ ಡೌನ್ಲೋಡಲ್ಲಿ ಇರುತ್ತೆ. ನಿಮ್ಗೆ ಯಾವ ಸಾಂಗ್ ಬೇಕೋ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಡೌನ್ಲೋಡಲ್ಲಿ ಇದ್ದರೆ ಸೊ ಬೆಟರ್. ನೆಕ್ಸ್ಟು ಇದರಲ್ಲಿ ಹೋಗಿ ನೋಡಿ ತೋರಿಸ್ತೀನಿ ನೋಡಿ. ಈ ಸಿಂಗ್ಸ್ಗೆ ಹೋದರೆ ಸೆಟ್ಟಿಂಗ್ಸಲ್ಲಿ ಸೌಂಡ್ಸು, ಈ ಸೌಂಡಲ್ಲಿ ರಿಂಗ್ ಟೌನಲ್ಲಿ ನಾನೀಗ ಆಲ್ರೆಡಿ 3 ಸಾಂಗ್ಸ್ ಯಾವ್ದು ಬೇಕೋ ಅದನ್ನು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ 3 ಸಾಂಗ್ಸ್ ಯಾವ ರೀತಿ ಸೆಟ್ ಮಾಡಿಕೊಂಡೆ ಅನ್ನೋ ಸ್ಟೆಪ್ಸ್ನ ನಾನು ಇವತ್ತು ಹೇಳ್ಕೊಡೋಕೆ ಹೋಗ್ತಿದ್ದೀನಿ. ಈ ಫಸ್ಟು ಇದಾದಮೇಲೆ ಇದರಲ್ಲಿ ನಮಗೆ ಇನ್ಬಿಲ್ಟ್ ಅಪ್ಲಿಕೇಶನ್ನು ಗರಾಜ್ ಬ್ಯಾಂಡ್ ಅಂತ ಇರುತ್ತೆ. ಈ ಗರಾಜ್ ಬ್ಯಾಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಗರಾಜ್ ಬ್ಯಾಂಡ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮ ಸ್ಕ್ರೀನಲ್ಲಿ ಇದೊಂದು ಆಪ್ಷನ್ ಇರುತ್ತೆ. ಏನಂದರೆ ಈ ಥರ ಆಪ್ಷನ್ಸ್ ಇರುತ್ತೆ. ನಿಮ್ಗೆ ಯಾವುದು ಈ ಥರ ಕೀಬೋರ್ಡ್ಸು, ಡ್ರಮ್ಸು ಮತ್ತು AMP ಆ್ಯಂಡ್ ಆಡಿಯೋ ರೆಕಾರ್ಡು. ಮೇಯ್ನ್ ನಿಮಗೆ ಇದರಲ್ಲಿ ಬೇಕಾಗಿರೋದು ಆಡಿಯೋ ರೆಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಈ ಕ್ಲಿಕ್ ಮಾಡಾದ್ಮೇಲೆ ಮೇಲ್ಗಡೆಯಿಂದ ಇದು 1, 2 ಇದು ಸೆಕೆಂಡ್ ಅಪ್ಲಿಕೇಶನ್, ಥರ್ಡ್ ಆಪ್ಷನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜ್ ಅಪಿಯರ್ ಆಗುತ್ತೆ. ಈ ಪೇಜ್ ಅಪಿಯರ್ ಆದಮೇಲೆ ಈ ರೈಟ್ ಸೈಡಿಂದ ಸೆಕೆಂಡ್ ಆಪ್ಷನ್ ಏನಿದೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫೈಲ್ಸ್ ಅಂತ ಇರುತ್ತೆ. ಸೆಕೆಂಡ್ ಆಪ್ಷನ್ನು ಒಂದು ಆ್ಯಪಲ್ ಲೂಪ್ಸು ಮತ್ತು ಸೆಕೆಂಡ್ ಫೈಲ್ಸು ಆ್ಯಂಡ್ ಮ್ಯೂಸಿಕ್. ಇದರಲ್ಲಿ ನಿಮಗೆ ಫೈಲ್ಸ್ ಓಪನ್ ಮಾಡ್ಕೊಳ್ಳಿ. ಈ ಫೈಲ್ಸ್ ಓಪನ್ ಮಾಡಾದಮೇಲೆ ನಿಮಗಿಲ್ಲಿ ಬ್ರೌಸ್ ಐಟಮ್ಸ್ ಫ್ರಮ್ ದಿ ಫೈಲ್ಸ್ ಆ್ಯಪ್ ಅಂತ ಇರುತ್ತೆ ನೋಡಿ. ಕೆಳಗಡೆ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಯಾವುದು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ ಫ್ರಮ್ ಗೂಗಲಿಂದ ಅದರಲ್ಲಿ ಇದು ಸಾಂಗ್ಸ್ ಎಲ್ಲ ಇದರಲ್ಲಿರುತ್ತೆ. ಈ ಸಾಂಗ್ಸ್ ಯಾವ್ದು ಬೇಕು ನಿಮ್ಗೆ ಇವಾಗ, ಈ ಸಾಂಗ್ ಬೇಕು ಎಲ್ಲ ಇದರಲ್ಲಿರುತ್ತೆ. ಈ ಸಾಂಗ್ಸ್ ಯಾವ್ದು ಬೇಕು ನಿಮ್ಗೆ ಇವಾಗ, ಈ ಸಾಂಗ್ ಬೇಕು ಅಂತ ಹೇಳಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ, ಇಲ್ಲೊಂದು ಆಪ್ಷನ್ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಗೆ ಯಾವ ಸಾಂಗ್ ಬೇಕು ಅದನ್ನು ಲಾಂಗ್ ಪ್ರೆಸ್ ಮಾಡಬೇಕು. ಒಂದು 2 ಸೆಕೆಂಡ್ಸು ಲಾಂಗ್ ಪ್ರೆಸ್ ಮಾಡಿದ್ರೆ ಇಲ್ಲಿಗೆ ತೊಗೊಬಂದು ಹಾಕಬೇಕು. ಇಲ್ಲಿಗೆ ತೊಗೊಬಂದು ಹಾಕಿದ್ಮೇಲೆ ನಿಮ್ಗೆ ಯಾವ ಸಾಂಗ್ ಬೇಕು, ಇದನ್ನು ಬೇಕು ಅಂತ ಹೇಳಿದ್ರೆ ಇಲ್ಲಿ ಪ್ಲೇ ಮಾಡ್ಕೊಳ್ಳಿ. He is the biggest criminal. He is the biggest businessman. This is the biggest national issue. ಬೇಕು ಅಂತ ಹೇಳಿದ್ರೆ ಇದು ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದ್ರೆ ಇಲ್ಲಿ ಫಸ್ಟ್ ಆಪ್ಷನ್ ಇರುತ್ತೆ. ಆ ಫಸ್ಟ್ ಆಪ್ಷನ್ ಮೇಲೆ ಇದು ಮೈ ಸಾಂಗ್ಸ್ ಅಂತ ಇರೋದು ನೋಡಿ. ಈ ಮೈ ಸಾಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಈ ಮೈ ಸಾಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮೈ ಸಾಂಗ್ಸ್ 4 ಅಂತ ಓಪನ್ ಆಗಿದೆ. ನೀವು ಫಸ್ಟ್ ಸ್ಟಾರ್ಟಿಂಗ್ ಮಾಡ್ತಾಯಿದ್ರೆ ಇದು ಮೈ ಸಾಂಗ್ಸ್ ಅಂತ ಇರುತ್ತೆ ಫಸ್ಟ್ ಒನ್ನು. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ಲಾಂಗ್ ಪ್ರೆಸ್ ಮಾಡಿದ್ರೆ ಇಷ್ಟು ಆಪ್ಷನ್ಸ್ ಬರುತ್ತೆ. ಇದರಲ್ಲಿ ಲಾಸ್ಟಿಂದ ಸೆಕೆಂಡ್ ಒನ್ ಶೇರ್ ಅಂತ ಆಪ್ಷನ್ ಇರುತ್ತೆ. ಈ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ 3 ಆಪ್ಷನ್ ಓಪನ್ ಆಗುತ್ತೆ. ಏನಂತ ಹೇಳಿದ್ರೆ ಸಾಂಗು, ರಿಂಗ್ ಟೌನು ಆ್ಯಂಡ್ ಪ್ರಾಜೆಕ್ಟ್. ಈ 3 ಆಪ್ಷನಲ್ಲಿ ಮಧ್ಯದ್ದು ರಿಂಗ್ ಟೌನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೇಳುತ್ತೆ ಯುವರ್ ರಿಂಗ್ ಟೌನ್ ಲೆಂತ್ ನೀಡ್ಸ್ ಟು ಬಿ ಅಡ್ಜಸ್ಟೆಡ್ ಅಂತ. ಓಕೆ ಕೊಡಿ, ಕಂಟಿನ್ಯೂ ಕೊಡಿ.
ಕಂಟಿನ್ಯೂ ಕೊಟ್ಟಾದ್ಮೇಲೆ ನಿಮ್ಮ ಸಾಂಗ್ ಹೆಸರೇನು ಆ ಸಾಂಗ್ ಹೆಸರನ್ನು ಸೆಟ್ ಮಾಡ್ಕೊಳ್ಳಿ. ಈ ಸಾಂಗ್ ಹೆಸರು ನಿಮಗೆ ಮಾನ್ಸ್ಟರ್ ಅಂತಿದೆ. ಇದ್ರ ನಿಮ್ಗೆ ಯಾವ ಸಾಂಗು ಆ ಸಾಂಗ್ ಹೆಸರನ್ನ ಟೈಪ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ರೈಟ್ ಹ್ಯಾಂಡ್ ಲಾಸ್ಟ್ ಕಾರ್ನರಲ್ಲಿ ಎಕ್ಸ್ಪೋರ್ಟ್ ಅಂತ ಇರುತ್ತೆ. ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಸಾಂಗು ನಿಮ್ಮ ರಿಂಗ್ ಟೋನ್ ಆಪ್ಷನಲ್ಲಿ ಎಕ್ಸ್ಪೋರ್ಟ್ ಆಗಿರುತ್ತೆ. ಇದು ಎಕ್ಸ್ಪೋರ್ಟ್ ಫುಲ್ ಕಂಪ್ಲೀಟ್ ಆಗೋವರೆಗೂ ವೆಯ್ಟ್ ಮಾಡಿ. ಎಕ್ಸ್ಪೋರ್ಟ್ ಆದಮೇಲೆ ಎಕ್ಸ್ಪೋರ್ಟ್ಸ್ ರಿಂಗ್ ಟೋನ್ ಇರುತ್ತೆ. ಇದು ಎಕ್ಸ್ಪೋರ್ಟ್ ಫುಲ್ ಕಂಪ್ಲೀಟ್ ಆಗೋವರೆಗೂ ವೆಯ್ಟ್ ಮಾಡಿ. ಎಕ್ಸ್ಪೋರ್ಟ್ ಆದಮೇಲೆ ಎಕ್ಸ್ಪೋರ್ಟ್ಸ್ ರಿಂಗ್ ಟೋನ್ ಎಕ್ಸ್ಪೋರ್ಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದಾದಮೇಲೆ ಓಕೆ ಕೊಡಿ. ಓಕೆ ಕೊಟ್ಟಮೇಲೆ ಇದ್ರ ಕೆಲಸ ಇಷ್ಟೇ. ನೆಕ್ಸ್ಟು ನಿಮ್ಮ ಸೆಟ್ಟಿಂಗ್ಸ್ಗೆ ಹೋಗಬೇಕು. ಸೆಟ್ಟಿಂಗ್ಸ್ಗೆ ಹೋಗಿ ಮತ್ತು ಸೌಂಡ್ಸ್, ಅದಾದಮೇಲೆ ರಿಂಗ್ ಟೋನ್ಸಲ್ಲಿ ನೋಡಿ ಇಲ್ಲಿ ಒಂದು ಆಪ್ಷನ್ ಎಕ್ಸ್ಟ್ರಾ ಆಗಿದೆ. ಯಾಕಂದರೆ ಈಗ ಒಂದು ಹೊಸ ಸಾಂಗ್ ಹಾಕಿದ್ದೀನಿ ಮಾನ್ಸ್ಟರ್ ಅಂತ. ಈ ಮಾನ್ಸ್ಟರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ He is the biggest criminal. He is the biggest businessman. This is the biggest national issue. ಸಾಂಗ್ ಪ್ಲೇ ಆಗಿದೆ. ಈಗ ರಿಂಗ್ ಟೋನು ಕೂಡ ಸೆಟ್ ಆಗಿದೆ. ಇಷ್ಟೇ ಸಿಂಪಲ್ ಸ್ಟೆಪ್ಸ್ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.